ಹಾಯ್ ಗಾಯ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಸೊ ನಾನು ನನ್ನ ಫ್ರೆಂಡ್ ಮನೆ ಹತ್ರ ಹೋಗಿದ್ದೆ ಇವತ್ತು. ಸೊ ಅಲ್ಲಿ ಗಿಡಗಳೆಲ್ಲ ಇದ್ವು, ಏನೇನು ಗಿಡಗಳೆಲ್ಲ ಇದೆ ಅಂತ ಹಾಗೆ ನೋಡ್ತಾ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ. ಬನ್ನಿ ತೋರಿಸ್ತೀನಿ. ಮೊದಲನೇದಾಗಿ ಜಾಸ್ತಿ ಅವರು ಮೆಣಸಿನ್ಕಾಯಿ ಗಿಡನ ಹಾಕಿದ್ರು. ಒಂದು ಅರ್ಧ ಒಂದು ಹಿತ್ತಲಲ್ಲಿ ಒಂದು ಸ್ವಲ್ಪ ಜಾಗ ಬಿಟ್ಕೊಂಡಿದ್ರು. ಸೊ ಅಲ್ಲಿ ಫುಲ್ಲು ಒಂದು ಅರ್ಧ ಜಾಗದಷ್ಟು ಮೆಣಸಿನ ಗಿಡನೇ ಹಾಕ್ಕೊಂಡಿದ್ರು. ಹಾಗೆ ಸ್ವಲ್ಪ ನುಗ್ಗೆ ಸೊಪ್ಪು ಬೇಕಿತ್ತು ನನಗೆ. ಹಾಗೆ ನುಗ್ಗೆ ಸೊಪ್ಪು ಇತ್ತು, ಕಿತ್ಕೊಂಡೆ. ನಂತರ ಕರ್ಬೇವಿನ ಸೊಪ್ಪಿಗೆ ಗಿಡ ಕೂಡ ಇತ್ತು. ಸೊ ಹಾಗೆ ಹೋಗಿ ಕರ್ಬೇವಿನ ಸೊಪ್ಪು ಎಲ್ಲ ಕಿತ್ಕೊಂಡೆ. ಸೊ ನಾನು ಏನೇನೆಲ್ಲ ತೊಗೊಂಡೆ ಅಂತ ಹೇಳಿ ಇಲ್ಲಿ ಒಂದು ವಿಡಿಯೋ ಹಾಕಿದ್ದೀನಿ ನೋಡಿ. ಸೊ ಆಲ್ಮೋಸ್ಟು ನುಗ್ಗೆ ಸೊಪ್ಪು, ಒಂದು ಟೊಮೊಟೊ ಸಿಕ್ತು ನನಗೆ. ಅದಾದ ನಂತರ ಮೆಣಸಿನ್ಕಾಯಿ, ಬೆಂಡೆಕಾಯಿ, ಕರ್ಬೇವಿನ ಸೊಪ್ಪು, ಹಾಗೆ ಒಂದೇ ಒಂದು ಸೀತಾಫಲ ಸಿಕ್ತು. ಇನ್ನು ತುಂಬ ಗಿಡಗಳಿದ್ವು. ನಾನು ಅದನ್ನು ತೋರಿಸ್ಬಿಟ್ಟು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಆವತ್ತಿನ ದಿನ ತುಂಬ ಮಳೆ ಬಂತು. ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ. ನೆಕ್ಸ್ಟ್ ಟೈಮ್ ಹೋದಾಗ ಫುಲ್ಲು ವಿಡಿಯೋನ ನಾನು ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ಸೊ ಐ ಹೋಪ್ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಥ್ಯಾಂಕ್ ಯು.